ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಅಜ್ಜಿ. ಓ ಚಿತ್ರ ಬಾಮ, ಹೇಗಿದ್ಯಾ? ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ಚಿತ್ರ ಬನ್ನಿ ಮಾವ, ಕುತ್ಕೊಳ್ಳಿ. ಇಲ್ಲಮ್ಮ, ಚಿತ್ರ ನಾ ಬಿಟ್ಟು ಹೋಗೋಣ ಅಂತ ಬಂದೆ. ಹೌದಾ? ಒಂದ್ 5 ನಿಮಿಷ ಇದ್ದಿದ್ರೆ ಅಡಿಗೆ ಮಾಡ್ಬಿಡ್ತಿದ್ದೆ, ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ವಾ. ಅಯ್ಯೋ ಬೇಡಮ್ಮ, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಹೊರಡ್ತೀನಮ್ಮ. ಹೋಗ್ಬಿಡ್ ಬಾಪ್ಪ, ನಾನು ಬರ್ತೀನಮ್ಮ. ಬರ್ತೀನಿ ಚಿತ್ರ. ಸರಿ ಮಾವ. ಬರ್ತೀನಿ ಭುವಿ. ಚಿತ್ರ ಕುತ್ಕೋ, ಕುತ್ಕೋ, ಕೂತ್ಕೋಮ್ಮ. ಹೇಗಿದ್ಯಾ ಚಿತ್ರ? ಚಿತ್ರ, ನಿನ್ನೆ ಕೇಳ್ತಿರೋದು, ಹೇಗಿದ್ಯಾ? ಗೌತಮ್ ಅವ್ರು ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರಾ? ಪ್ರೀತಿಯಿಂದ ಇದ್ದಾರಾ? ಹಬ್ಬ, ನನಗಿವಾಗ ಖುಷಿ ಆಗ್ತಿದೆ ನೋಡು. ಯಾಕಂದ್ರೆ ನಾವು ನೋಡಿ ಮಾಡಿ ಮಾಡಿರೋ ಮದ್ವೆ ಅಲ್ವಾ. ನಿನಗೇನಾದ್ರೂ ಸಮಸ್ಯೆ ಆದ್ರೆ ನನ್ನ ಕೈಲಿ ತಡ್ಕೊಳಕ್ ಆಗಲ್ಲ ಚಿತ್ರ. ಭುವಿ, ಏನಮ್ಮ ಯಾಕೆ ಈ ತರ ಹೇಳ್ತಿದ್ಯಾ? ಯಾಕಜ್ಜಿ? ಅದು ಹಾಗಲ್ಲಮ್ಮ, ನಿನ್ಗೆ ನಿನ್ನ ಅಕ್ಕ ತಂಗಿಯರ ಮೇಲೆ ಪ್ರೀತಿ ಜಾಸ್ತಿನೇ ಇರುತ್ತೆ. ಹಾಗಿರುವಾಗ ನಿನ್ ತಂಗಿಗೆ ಗಂಡು ಹುಡ್ಕೋವಾಗ ನಿನ್ ಹಿಂದೆ ಮುಂದೆ ನೋಡ್ದೇನೆ ಯೋಚನೆ ಮಾಡಿರ್ತೀಯಾ? ಅವನ್ ಒಳ್ಳೆಯವನ ಕೆಟ್ಟವನ ಇದೆಲ್ಲ ವಿಚಾರಿಸಿತಾನೆ ನಿರ್ಧಾರ ಮಾಡಿರ್ತೀಯಾ? ಅದ್ ಹಾಗಲ್ಲ ಅಜ್ಜಿ, ಗೌತಮ್ ಅವ್ರ ಮೇಲೆ ನಂಗೆ ಒಳ್ಳೆ ಅಭಿಪ್ರಾಯ ಇದೆ. ಒಂದ್ಸತಿ ಏನಾಗಿತ್ತು ಗೊತ್ತಾ? ಹೀಗೆ ವಠಾರದಲ್ಲಿ ಒಬ್ಬ ಹುಡುಗ ಸೈಕಲ್ ಒಳಗಡೆ ಕೈ ಸಿಕ್ಕಾಕೊಂಡ್ಬಿಟ್ಟು ಗಾಯ ಮಾಡ್ಕೊಂಡ್ಬಿಟ್ಟಿದ್ದ. ಅವಾಗ ಗೌತಮ್ ಅವರೇ ಅವನ್ನ ಆಸ್ಪತ್ರೆ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸ್ಕೊಂಡು ಕರ್ಕೊ ಬಂದ್ರು. ಯಾರೋ ಹೆತ್ತ ಮಗಂಗೆ ಅವ್ರು ಇಷ್ಟೊಂದು ಕಾಳಜಿ ವಹಿಸ್ಬೇಕಾದ್ರೆ ಇಂತನ್ ಹೆಂಡತಿನ ಅವ್ರು ಚೆನ್ನಾಗ್ ನೋಡ್ಕೊಳ್ಳಲ್ವಾ? ಅದೇನು ಸರಿನೆ. ಅದಷ್ಟೇ ಅಲ್ಲ ಅಜ್ಜಿ, ಹೆಂಗಸ್ರ ಮಧ್ಯೆ ಏನೇ ವ್ಯವಹಾರ ಇದ್ರು ಎಷ್ಟು ಡಿಸೆಂಟ್ ಆಗಿರ್ತಾರೆ ಗೊತ್ತಾ? ತನ್ನ ಹೆಂಡತಿ ಕಷ್ಟ ಆಗ್ಬಾರ್ದು ಅಂತ ಅವರು ಎಲ್ಲ ಐಟಮ್ಸ್ನು ಆಗ್ಲೇ ಮನೆಗೆ ತಂದಿಟ್ಕೊಂಡ್ಬಿಟ್ಟಿದ್ರು. ಹೀಗೆಲ್ಲ ಇರ್ಬೇಕಾದ್ರೆ ಅವರು ನಮ್ಮ ಚಿತ್ರನ ಚೆನ್ನಾಗಿ ನೋಡ್ಕೊಳ್ದೇ ಇರಲ್ವಾ? ಅದು ನಿಜಾನೇ ಕಣಮ್ಮ. ಅವನಷ್ಟು ಒಳ್ಳೆಯವನು ಅಂತ ಗೊತ್ತಾದ್ಮೇಲೆ ಮತ್ತೆ ಯಾಕೆ ನನ್ನ ನೋಡಿ ಈ ತರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದೆಯಂತ ಅವಳು ಮೌನವಾಗಿ ಸುಮ್ಮನೆ ಕೂತಿದ್ದಾಳೆ. ಅದ್ ಹಾಗಲ್ಲ ಅಜ್ಜಿ, ಏನೇ ಆದ್ರೂ ಒಬ್ಬ ಮನುಷ್ಯನ ಮೇಲ್ನೋಟದಿಂದ ಅವನ್ ಹೀಗೆ ಅಂತ ನಾವ್ ನಿರ್ಧಾರ ತಗೊಳಕ್ ಆಗಲ್ಲ ಅಲ್ವಾ ಅಜ್ಜಿ? ಅದಕ್ಕೆ ಚಿತ್ರನ್ನ ವಿಚಾರಿಸ್ತಿದ್ದೆ. ಹಾಗಾ? ಸರಿ ಸರಿ. ಹೌದು ಅಜ್ಜಿ, ಚಿತ್ರನ್ ಮದ್ವೆಗೆ ಎಷ್ಟೆಲ್ಲ ಸಮಸ್ಯೆ ಆಗೋಯ್ತು, ಅವಸರದಲ್ಲಿ ಬೇರೆ ಮದ್ವೆ ಮಾಡ್ಬಿಟ್ವಿ. ಅವಳ ಬಾಯಲ್ಲಿ ನಾ ಚೆನ್ನಾಗಿದ್ದೀನಿ ಅಂತ ಕೇಳಿದ್ರೇನೆ ನನಗ್ ಸಮಾಧಾನ. ಓ ಚಿತ್ರ, ಕೂತ್ಕೊಳಮ್ಮ, ಕೂತ್ಕೋ. ಚೆನ್ನಾಗಿದ್ಯಾಮ್ಮ? ಗೌತಮ್ ಬರಲಿಲ್ವಾ? ಇಲ್ಲ, ಅವ್ರಿಗೇನು ಕೆಲಸ ಇದೆ ಅಂದ್ರು. ಭುವಿ, ನೀನ್ ರೆಡಿ ಆಗಿದ್ಯಾ? ಹೂ ರೀ, ಯಾಕೆ ಇಷ್ಟ ಬೇಗ ಮರ್ತ್ಬಿಟ್ಟ? ಇವತ್ತು 3 ಗಂಟೆಗೆ ಡಾಕ್ಟರ್ ಹತ್ರ ಚೆಕಪ್ ಹೋಗ್ಬೇಕಂತ ಹೇಳಿಲ್ವಾ? ಅಯ್ಯೋ ರೀ, ಅದಕ್ಕಿನ್ನು ಬೇಜಾನ್ ಟೈಮ್ ಇದೆ. ರಾಜ್ಕುಮಾರ, ನೀನ್ ಮೊದಲು ಭುವಿನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು. ನನ್ಗೆ ಯಾಕೋ ನಿಮ್ಮ ಅಮ್ಮನ ನೋಡ್ಬೇಕು ಅಂತ ಅನ್ಸ್ತಾ ಇದೆ, ನಾನ್ ನೋಡ್ಕೊಂಡ್ ಬರ್ತೀನಿ. ಹ್ಮ್, ಅಮ್ಮನ ನಿನ್ನ ನೋಡ್ಬೇಕು ಅಂತ ಹೇಳ್ತಿದ್ಲು. ಸರಿ ತಗೋ, ಇದನ್ನ ಆಟೋ ಕರ್ಸ್ಕಿಟ್ಕೋ. ಹಾ ಆಯ್ತಪ್ಪ. ಭುವಿ ನಾನ್ ಬರ್ಲಾ? ಚಿತ್ರ ನನ್ ಹೋಗ್ಬಿಟ್ ಬರ್ತೀನಿ. ಸರಿ ಅಜ್ಜಿ, ನಾನು ಆಟೋ ತೋರ್ಸ್ಬಿಟ್ಟು ಬರ್ತೀನಿ. ವಿಜಯ್,
ನೀನ್ ಯಾಕೋ ಈ ತರ ಬದ್ಲಾಗ್ಬಿಟ್ಟೆ? ಯಾವ ತರ? ಸುಳ್ಳು ಹೇಳಕ್ ಶುರು ಮಾಡಿದ್ಯಲ್ಲ, ಯಾಕೆ? ಸುಳ್ಳ? ನಾನ್ ನಿಮ್ ಮನೆಗೆ ಹೋಗಿದ್ದೆ, ದೀಪಿಕಾ ಬರಲ್ಲ ಅಂತ ಹೇಳ್ದೆ ಅಲ್ವಾ?